ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಆ ವೀರರನ್ನೊಂದು ಸಾರಿ ನೋಡುವೆನು. ದುರ್ಯೋಧನನ ಹಿತಾಕಾಂಕ್ಷೆಯಿಂದ ಪ್ರಾಣಗಳನ್ನೇ ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಆ ಕ್ಷತ್ರಿಯ ಯೋಧರನ್ನು ನನಗೊಂದು ಸಾರಿ ತೋರಿಸುವುದೇವಾ? ನಿನ್ನ ಇಚ್ಛೆ ಅರ್ಜುನ. ವಿಜಯ ವಿಜಯ ಜಯದಳಿಚ್ಛಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ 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 ರಣಭೂಮಿಯ ಪರಿಯ ವಿಜಯ ಮಹಾಭೀಕರ ಜಯಂಗರಿತರ ಮಹಾಭೀಕರ ಜಯಂಗರಿತರ ಸಹಾತ್ಮಕೃಪಾಣು ಭಯಂಕರ ಮಹಾರಥಿಯಳು ಬಲು ಬದಂತಿ ಬರಿರುದ ಮಹಾರಥಿಯ ಬಲು ಪದಾದಿ ಬರಿರುದ ಮಹಾಗಾರಿ ಬಟ ವಿಜಯ ವಿಜಯ ರಣಭೂಮಿಯ ಪರಿಯ ಐತ ನಿರ್ವಹಿತ ವಿಭವ ಉದಿತ ಐತ ನಿವಹಿತ ದುರ್ಗದ ಸಹಿತ ವಿಭವ ಉದಿತ ತುಟ್ಟಿದ ರೋಚು ಕುಲ ಪ್ರತಿಕಿಲ ತುಹಿದ ರೋಚು ಕುಲ ನಿಖಿಲ ಋತ ಭರಿತ ಕುರು ವಿಜಯ ಪರಿಕರಿತ ರೂಪವರಿತ ಕುರು ವಿಜಯ ಪರಿಕರಿತ ವಿಜಯ ವಿಜಯ ಜವದಳಿಚ್ಛಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ, ನಿನ್ನ ಇಚ್ಛೆ. ಕೌರವನು ಚದುರಂಗ ಬಲ ಸಮೇತವಾದ ಸೈನ್ಯದೊಡನೆ ಪ್ರಚಂಡ ಚಂಡಮಾರುತದಿಂದ ಉಲ್ವಿತ ಸಾಗರಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನ್ನ ಪ್ರಿಯ ಕರ್ಣ ದುಶ್ವಾಸರೊಡನೆ ಅಶ್ವರೂಢನಾಗಿ ಸೈನ್ಯರ ಚೇರನ್ನು ಪರಿಶೀಲಿಸುವನು. ಅವನ ಸಮೂಹದಲ್ಲಿ ದುರ್ಯೋಧನ ಮಕ್ಕಳು ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪ್ರಾಸದಲ್ಲಿ ವಲ್ಕಲ್ಧಾರೆಯಾಗಿ ನಮ್ಮತ್ತ ಗಂಭೀರ ಮುಖದಿಂದ ನೋಡುತ್ತಿರುವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಶೋಭಿತ ರಥದಲ್ಲಿ ಶ್ವೇತ ವಸ್ತ್ರಧಾರಿ ಕುಳಿತಿರುವ ಆ ಮಹಾಪುರುಷನೇ ಕೌರವೇಶ್ವರನ ಸೈನಾಧಿಪತಿ ಭೀಷ್ಮ. ನರಗೋಲಿನ ತುಂಬಿದ ಅವನ ಮುಕ್ಕಟದಲ್ಲಿ ಅಧಿಕಾರ ಮುಕ್ಕಟವು ಬೆಳಗುತ್ತಿರುವುದು. ಆತನೇ ನಿಮ್ಮ ಪಿತಾಮಹ ಭರತವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾತ್ಮರಿಗೆ ಸರಿ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಭೀಷ್ಮನ್ ಕುರುಪಿತಾಮಹ, ಇದೋ ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ವಾಸುದೇವ, ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನ್ನೊಂದಿಗೆ ತಿಳಿಸುವುದೇ ಆದರೆ, ಆಹಾ, ಇದೇನಿದು ಅರ್ಜುನನ ಪತನವೇ ಅಥವಾ ಉತ್ಥಾನವೇ ದೇವ? ಏಕೆ ವಿಚಿತ್ರರಾಗಿರುವೆ? ಜನಾರ್ದನ ಜನಾರ್ದನ
ಜನಾರ್ದನ ಮಾಧವ ಜನಾರ್ದನ ಪಾರ್ಥ, ಜನಾರ್ದನ ಧರಿ ದೀನೋದಾರಿ ಬೇಡವಯ್ಯ ಕದನ ಹರಿ ಬೇಡವಯ್ಯ ಕದನ ಹರಿ ಬೇಡುವೇನು ನಿನ್ನ ಹರಿ ಬೇಡುವೇನು ನಿನ್ನ ವಾಸುದೇವ ಪಾರ್ಥ, ಸಾಧಿಸಲೆಂದು ಹರಿಯುವುದವನು ವಾಸುದೇವ ಪಾರ್ಥ, ಸಾಧಿಸಲೆಂದು ಹರಿಯುವುದವನು ಬೇಡವಯ್ಯ ಗದನ ಹರಿ ಬೇಡವಯ್ಯ ಗದನ ಹರಿ ಬೇಡುವೇನು ನಿನ್ನ ಹರಿ ಬೇಡುವೇನು ನಿನ್ನ ವಾಸುದೇವ ಖರ ಕೊಲ್ಲಲಾರನು ಬಂದು ಬಾಂಧವರನು ವಾಸುದೇವ ಪಾರ್ಥ, ಕೊಲ್ಲಲಾರನು ಬಂದು ಬಾಂಧವರನು ಕೊಲ್ಲಲಾರೆನು ಗುರು ಹಿರಿಯರ ನಾನು ವಾಸುದೇವ ಪಾರ್ಥ, ಕೊಲ್ಲಲಾರೆನು ಗುರು ಹಿರಿಯರ ನಾನು ಕೈಲಿರುವ ಗಣೀವದಾರಿದು ವಾಸುದೇವ ಪಾರ್ಥ, ಕೈಲಿರುವ ಗಣೀವದಾರಿದು ಬೇಡವಯ್ಯ ಕದನ ಹರಿ ಬೇಡವಯ್ಯ ಕದನ ಹರಿ ಬೇಡುವೇನು ನಿನ್ನ ನಾ ಹರಿ ಬೇಡುವೇನು ನಿನ್ನ ಜನಾರ್ದನ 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 ಏನು ಹೇಳಲಿ ವಾಸುದೇವ ಅಂಗ ಪ್ರಾಂತಾಂಗಗಳಲ್ಲಿಯೂ ದಾರುಣ ಜ್ವಾಲೆ ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರಿಯಂತೆ ಮುಖವು ಬಾಡುತ್ತಿರುವುದು ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು ನಾಲಿಗೆಯು ಒಣಗುತ್ತಿರುವುದು ಕೈ ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ ವಾಸುದೇವ ವಾಸುದೇವ ಹೇಳು ಪಾರ್ಥ. ನಾನು ನೋಡುತ್ತಿರುವುದಾದರೂ ಏನನ್ನ ಇವರೆಲ್ಲರೂ ನನ್ನ ಬಂಧು ಬಾಂಧವರು ಗುರು ಹಿರಿಯರು ಜ್ಞಾತಿಗಳು ಮಿತ್ರರು ಇವರೆಲ್ಲಷ್ಟು ಜನ ದಮನಿಯಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದೆಂಬುದು ನೀನೇನಾದರೂ ಬಲ್ಲೆಯ ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ವಧಿಸಲು ನನ್ನಿಂದ ಆಗದು ನನಗೆ ಯುದ್ಧವೇ ಬೇಡ ರಥವನ್ನು ಹಿಂದಿರುಗಿಸುವ ಮಿತ್ರ ಪಾರ್ಥ, ಕುತತ್ವಾವಿದಂಗ ವಿಷಮೇ ಸಮಸ್ತಂ
उत स्वामिसं विषमे समस्तम् अनार्य जुष्ट स्वर्गमा अनार्य जुष्ट स्वर्गमा कीर्तिकरमर्जना ಪಾರ್ಥ, ಈ ವಿಷಮಾಂಸದಲ್ಲಿ ಇಂಥ ಕಸ್ಮರ ಭಾವವನ್ನು ನಿನ್ನೆ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯತೆ ವರ್ತಿಸಿಯ ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರ್ಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂದು ಕೀರ್ತಿ ಪಡೆದು ಹೇಡಿ ಎಂಬ ನಿಂದನೆಯನ್ನು ಸಹಿಸಲಾರೆ. ನಿನ್ನ ದೌರ್ಬಲ್ಯವನ್ನು ತರಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಕಥಂ ಭೀಷ್ಮಂ ದ್ರೋಣಾಂಚ ಮಧುಸೂದನ ವಾಸುದೇವ, ಕಥಂ ಭೀಷ್ಮಂ ದ್ರೋಣಾಂಚ ಮಧುಸೂದನ ಪ್ರತಿಯೋತ್ಯಾಮಿ ಪೂಜಾರ್ಯ ವರಿಸೂದನ. ವಾಸುದೇವ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು. ಇನ್ನು ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರು. ಪೂಜಾರ್ಯರುಗಳಾದ ಇವರ ಮೇಲೆ ಬಾಣವನ್ನು ತೊಡುವುದೇ ಗುರು ವಧೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಷ್ಠರು. ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜ್ಯ ಭೋಗವನ್ನು ಅನುಭವಿಸುವ ಇಚ್ಛೆಯೂ ನನಗೆ ಇಷ್ಟವಿಲ್ಲ. ಈ ಸ್ವಜನ ವಧೆಯು ನನಗೆ ಸಮ್ಮತವಲ್ಲ ಕೃಷ್ಣ, ಸಮ್ಮತವಲ್ಲ. ಯಾರನ್ನು ಯಾರು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯ ಹರಿದು ಹೋದ ಬಟ್ಟೆಯನ್ನು ಬೀಚಿಟ್ಟು ಹೊಸ ಬಟ್ಟೆ ಧರಿಸುವಂತೆ ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಆತ್ಮನು ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ಪ್ರೌಢಾವಸ್ಥೆಗಳು ಪ್ರಾಪ್ತವಾಗುವಂತೆ ಮನುಷ್ಯನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದದ್ದು. ಪಂಡಿತನಾದವನು ಅದಕ್ಕೆ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನಾನು, ನೀನು ಹಿಂದೆ ಅನೇಕ ಸರಿ ಜನ್ಮಿಸಿರುವು, ಮುಂದೆಯೂ ಜನ್ಮಿಸುವವು. ಜನ್ಮ ಋತುಗಳು, ಆತ್ಮನ ಅನಂತ ಪ್ರವಾಸರ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತ್ಯುವಿನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಆಗಬೇಕಾದ ಕೆಲಸ ಅನರ್ಹತೆಯಂತೆ ವರ್ತಿಸಬೇಡ. ಯುದ್ಧ ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು. ವಾಸುದೇವ, ಯುದ್ಧದ ಹೆಸರನ್ನೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುತ್ತಿರುವುದು. ದುತ್ಸಾಹ, ಶೈತ್ಯಾಧಿಕ್ಯದಿಂದ ಸರ್ವಾಂಗಗಳೂ ನಿಷ್ಠೇಚಿತವಾಗಿರುವುದು. ಆದರೂ ನಾನು ಹೇಳಿಯಲ್ಲ, ಪಾಪ ಭೀತಿಯಿಂದ ವಿತ್ತ ವಿಮುಖನಾಗಿರುವನು. ಹೇಳು ಪರಮಾತ್ಮ, ಕ್ಷತ್ರಿಯನಿಗೆ ಯುದ್ಧದ ಹೊರತಾಗಿ ಮತ್ಯಾವ ಧರ್ಮವಿಲ್ಲವು? ಅಸ್ಥಿರಂ ದೇಹಂ ಅಸ್ಥಿರಂ ದೇಹಂ ಕೀರ್ತಿ ಶಾಶ್ವತಂ
ತರ್ಕಂ ಮಾನವ ಜನ್ಮಂ ಧರ್ಮರಕ್ಷಕನಾನಿರೇ ಬರಿದೇಕೆ ಕಳವಳ ಪಡುವೆ ಧರ್ಮರಕ್ಷಕನಾನಿರೇ ಬರಿದೇಕೆ ಕಳವಳ ಪಡುವೆ ಮರುಳೇ ಮರುಳೇ ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಾದರೂ ತೀರಿಸಬಹುದು, ಆದರೆ ಪರಧರ್ಮ ಅವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮ ಯುದ್ಧ. ಈ ಯುದ್ಧವನ್ನು ನಿರಾಕರಿಸಿದರೆ ಅಧರ್ಮವನ್ನು ಪಾಲಿಸಿದೆ. ಈ ಯುದ್ಧವನ್ನು ತ್ಯಜಿಸಿದರೆ ಅಕೀರ್ತಿ ಭಾವನೆ ಎನಿಸುವೆ. ನಿನ್ನಂತ ಸಂಭವತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರವು. ಶತ್ರುಗಳು ಹೇಡಿಯೆಂದು ಅಳಿಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಆದುದರಿಂದ ನೀನು ಮಗ್ನ ವಿಕಾರವನ್ನು ತ್ಯಜಿಸಿ ಸ್ವಧರ್ಮವನ್ನು ಪಾಲನೆ ಮಾಡು. ಧರ್ಮವು ಪೌರುಷದ ಲಕ್ಷಣ. ಆಕ್ರಮಣೀಯದ ಮಾನವನು ಜೀವಂತ ಶವದಂತೆ. ಸರ್ವರಿಂದ ವರ್ಜಿತನು, ಸರ್ವರಿಂದ ಪಾತ್ರನು. ಅಜ್ಞಾನದಿಂದ ಪ್ರಥಮಷ್ಟನಾಗಬೇಡ ಪಾರ್ಥ. ವಾಸುದೇವ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮವು ಧರ್ಮನಾಶನವು ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸುವುದೇವ. ಪಾರ್ಥ, ಕರ್ಮವು ಪೌರುಷದ ಲಕ್ಷಣ. ಆಕ್ರಮಣೀಯದ ಮಾನವನು ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಾನುಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅರ್ಥಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ವಾಸುದೇವ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು ಕರ್ಮಯೋಗಿನ್? ಈಗ ಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮಗಳೇನು? ನಾವಿಬ್ಬರು ಹಿಂದೆ ಅನೇಕ ಸರಿ ಇಹಲೋಕದಲ್ಲಿ ಜನ್ಮಿಸಿರುವು. ಅವುಗಳ ನೆನಪು ನಿನಗಿಲ್ಲ, ನನಗಿರುವುದು. ನಾನು ಜನ್ಮ ಜಾಹೀರಾತನು, ಅವಿಯಾತ್ಮನು, ಪಂಚಭೂತಗಳ ಒಡೆಯನು. ಯಾವಾಗ ಧರ್ಮದ ಪತನವು ಅಧರ್ಮದ ಉದ್ಧರವಾಗುವುದೋ ಆಗ ನನ್ನ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವನು. ಸ್ವಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತಾರದ ಉದ್ದೇಶಗಳು. ವಾಸುದೇವ, ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸುವ ಮಹಾಮಹಿಮನ್. ಪಾರ್ಥ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭಿತಾನಂ ಧರ್ಮಸ್ಯ ತದಾತನಂ ಸುಜಾಮ್ಯವಂ ಪರಿತ್ರಾಣಾಯ ಸಾಧೂನಾ ವಿನಾಶಾಯ ಚ ದುಷ್ಕರ್ಮಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ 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 ಯುಗೆ. ಪಾರ್ಥ, ನಾನು ಮಾಯರೂಪಿ ಸ್ವರೂಪಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವ ಕೊಡುವನು. ಅಗ್ನಿಮಯವಾಗಿ ಆ ಶಕ್ತಿಯನ್ನು ವರ್ಧಿಸುವನು. ವಾಯುವೆನಿಸಿ ಚಲಿಸುವನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸಿರುವನು. ಮನೋಬದ್ಧ ಅಹಂಕಾರವೆಂಬ ತ್ರಿಗುಣಾಕ ರೂಪದಿಂದ ಮಾನವ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ರಾಜ ವಿಕಾಸ ಪಥದಲ್ಲಿ ನಡೆಸುವನು. ಬಹುರೂಪಾತ್ಮಕದ ಜಗತ್ತಿನ ಪ್ರಭವ ಪ್ರಳಯಗಳಿಗೆ ಉದಯ ವಿನಾಶಕ್ಕೆ ನಾನೇ ಕಾರಣ. ಸರ್ವಶ್ರೇಷ್ಠನು, ಸರ್ವಂತಮೇ ಆದಿಯ ಪರರ ವಸ್ತು ನಾನು. ದಾರದಲ್ಲಿ ಮಡಿ ಸಮೂಹ ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತ್ಸಾಹವಾಗಿರುವುದು. ನಾನು ನೀರಿನಲ್ಲಿ ನರಸಕ್ಕನು. ಚಂದ್ರ ಸೂರ್ಯರ ಕ್ರಾಂತಿಯೂ ನನ್ನದು.
ವೇದಗಳ ಓಂಕಾರವೂ ನಾನು, ಸಮಸ್ತ ಭೂತಗಳ ಅಧಿಕಾರವೂ ನಾನು ದೇವತೆಗಳಿಗೆ ಇಂದ್ರನು, ವೇದಗಳಿಗೆ ಸಾಮುವು, ಪರ್ವತಗಳಿಗೆ ಮೇರುವು, ಋತಿಗಳಲ್ಲಿ ಮೃಗವು, ನನ್ನ ವಿಭೂತಿಯು ಅಗಣ್ಯ, ಅನಂತ, ಅಭೂತ. ಅದರಲ್ಲಿ ಒಂದು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ, ಸ್ಥಿತಿ, ಪ್ರಳಯಗಳು ನಡೆಯುವು. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಹೇ ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ದೇವಾ, ಕೃತಾರ್ಥನನ್ನಾಗಿ ಮಾಡು. ತಥಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಂಮಿಳಿತರಾಗಿರುವ ಅನೇಕ ಸಮಸ್ತ ಯೋಧರನ್ನು ಒಂದೇ ಬಾರಿಗೆ ಅಪಸಮನ ಮಾಡಿ ನಾನು ಉದರದಲ್ಲಿ ದೊರಕಿಸಿಕೊಳ್ಳುವನು. ನೀನು ನಿಮಿತ್ತ ಮಾತ್ರಕ್ಕೆ ನನಗೆ ಸಹಾಯಕನಾಗಿರು. ಕಡೆ ಇಟ್ಕೋಬೇಕು. ಎಂತಹ ಭಯಾನಕ ರೂಪವಿದು! ಮಾನವನ ಚಕ್ಷುಗಳಿಂದ ನೋಡಲಾರೆನು ಪ್ರಭು. ಕೈಕಾಲುಗಳು ಕಂಪಿಸುತ್ತಿರುವುದು, ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣೆ ಮಾಡು ದೇವಾ, ಧಾರಣೆ ಮಾಡು. ಮನವು ಚಂಚಲದ ಕಾರ್ಗತ್ತಲಾಗಿ ಪಾಲ್ ಬೆಳಕು ನೀನಾಗಿ ಸ್ಥಿರ ಚಿತ್ತವಾಯ್ತು ದೇವಾ, ದೇವಾ. ಕಿಂಕರನೆ ಪೊರೆಯೋ ಕರುಣಾಮೂರ್ತಿ, ನಿನ್ನ ಸೌಮ್ಯ ರೂಪವತ್ತು ಶರಣೋ ಶರಣೋ ಗಿರಿದಾರಿ ಗಿರಿದಾರಿ. ಪರಮಾತ್ಮ, ಶರಣರ ಪೊರೆಯೋ ಜೀವನ ನಿಧಿಯೇ. ಪರಮಾತ್ಮ, ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ ವಾಸುದೇವ. ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾರಮಣ, ಮುಕ್ತಿಯ ಕರುಣಿಸು ನೀ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಪರಮಾತ್ಮ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡು ಚರಣವ. ವಾಸುದೇವ, ಜೋಡಿಸಿ ಕರಗಳ ಬೇಡುವೆ ಚರಣವ. ಮಾಡು ಕೃಪೆಯೇನೋ ಕೃಷ್ಣ. ಕೃಷ್ಣ,
ಕೃಪೆಯನ್ನು ಪಾಮರನೆನ್ನೊಳು. ವಾಸುದೇವ, ಮಾಡು ಕೃಪೆಯನ್ನು ಪಾಮರನೆನ್ನೊಳು, ಭೀಕರ ರೂಪದ ಬೇಗೆಯ ಸಹಿಸೆ. ಭೀಕರ ರೂಪದ ಬೇಗೆಯ ಸಹಿಸೆ. ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ. ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸೋನೆ ರಾಧಾರಮಣ, ಮುಕ್ತಿಯ ಕರುಣಿಸೋನೆ ಕರುಣಿಸೋನೆ ಕರುಣಿಸೋನೆ. ತತಸ್ತು ಪಾರ್ಥ, ಭಯವನ್ನು ಬಿಡು ಪ್ರಾಣಶಕ. ಗದಾ ಚಕ್ರ ಸೋಪಿತವಾದ ನನ್ನ ಸೋಮಮೂರ್ತಿಯ ದರ್ಶನವನ್ನು ಮಾಡು. ಸಾಗರದ ಮಧ್ಯೆ ಪ್ರಶಾಂತ ಗಂಭೀರ ಜಲರಶಲಿ ನಿಶ್ಚಲವಾಗಿ ನಡೆಯುವ ನಿನ್ನ ಅವಯು, ನಿನ್ನ ಹೃದಯವು ಶಾಂತವಾಗಿರಲಿ. ಕುರುಕ್ಷೇತ್ರ ರಕ್ತಪ್ರಳಯದಲ್ಲೂ ನಿನ್ನ ನೌಕೆಯು ಪ್ರತಪಷ್ಟವಾಗದಂತೆ ನೋಡಿಕೊಂಡು ದಡವನ್ನು ಮುಟ್ಟಿಸಲು ನಾನು ಕರ್ಣದವರೆಗೆ ನಿಂತಿರುವನು. ಆಜ್ಞೆ ಮಾಧವ. ಏನ ಮಾಡಲೆ ಮನವು ಕಳವಳೆ ಬೋಧೋ, ಹೃದಯದಲ್ಲಿ ಸಂತಾಪ ತುಂಬೆವುದೋ. ಭೀಮಸೇನ ಅಗ್ರಜ, ಏನ ಮಾಡಲೆ ಮನವು ಕಳವಳೆ ಬೋಧೋ, ಹೃದಯದಲ್ಲಿ ಸಂತಾಪ ತುಂಬೆವುದೋ. ಅಗ್ರಜ, ಏನೆಯುವುದು ವಿಪರೀತವಾಗಿರುವುದು. ವಿಧಿಲೀಲೆಯೇನೆಯುವುದು ವಿಪರೀತವಾಗಿರುವುದು. ಮುಂದೇನು ಕಾದಿದೆಯೋ ಮುರವೈರಿ ಜಾಲವಿದೋ. ಮುರವೈರಿ ಜಾಲವಿದೋ, ಜಾಲವಿದು. ಏನ ಮಾಡಲೆ ಮನವು ಕಳವಳೆ ಬೋಧೋ, ಹೃದಯದಲ್ಲಿ ಸಂತಾಪ ತುಂಬೆವುದೋ. ಅಗ್ರಜ,
ಚಕ್ರವ್ಯೂಹದ ರಚನೆ ಆಚಾರ್ಯ ರಚಿಸಿರಲು ಚಕ್ರವ್ಯೂಹದ ರಚನೆ ಆಚಾರ್ಯ ರಚಿಸಿರಲು ದ್ವಾರದಲ್ಲಿ ದ್ರೋಣರೇ ತನು ತಾರೆಯಾಗಿರಲು ಭೀಮಸೇನ ಅಗ್ರಜ ದ್ವಾರದಲ್ಲಿ ದ್ರೋಣರೇ ತನು ತಾರೆಯಾಗಿರಲು ಏನ ಮಾಡಲಿ ಮನವೋ ಕಳವಳಿಬೋದೋ ಹೃದಯದಲ್ಲಿ ಸಂತಾಪ ತುಂಬೆವುದೋ ಭೀಮಸೇನ, 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯನಾದಂತೆ ಭಾವಿಸಿದ್ದೆ. ಆದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯೆಲ್ಲವೂ ಭಂಗವಾಯಿತು ಭೀಮಸೇನ. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣರೇ ಧನುರ್ಧಾರಿಯಾಗಿ ನಿಂತಿರು. ಅವರನ್ನು ಜಯಿಸಿ ವ್ಯೂಹವನ್ನು ಬೇಡಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಾನು ನೆಂದೆಯ ದಿನ ಪ್ರಯತ್ನಿಸಿ ನಿರಾಶನಾಗಿ ತಿರುಗಿದನು. ಭೀಮಸೇನ, ಕೃಷ್ಣ ಅರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹಭೇದ ಪದ್ಧತಿಯನ್ನು ತಿಳಿದಿದ್ದನು. ಅಣ್ಣ, ಕೃಷ್ಣಾರ್ಜುನರು ಯುದ್ಧದ ಮತ್ತೊಂದು ಪಾರ್ಶ್ವದಲ್ಲಿ ಸಮಸಪ್ತಕರಣದ ಹೋರಾಡುತ್ತಿರುವರು. ಅವರು ಬೇಗನೆ ಹಿಂತಿರುಗುವ ಸಂಭವವಿಲ್ಲ ಅಣ್ಣ. ಈಗ ಇದರ ಉಪಾಯವೇನು ಭೀಮಸೇನ? ಸಾಕ್ಷತೆಯಾಗಿ ನಾವೊಂದು ಉಪಾಯವನ್ನು ಚಿಂತಿಸಲೇಬೇಕಣ್ಣ. ಇಲ್ಲವಾದರೆ ನಮಗೆ ಪರಾಜಯವು ಖಂಡಿತ. ಇದೆಂತ ಮಾತು ದೊಡ್ಡಪ್ಪ? ಅಲ್ಲಿ ನಾನಿರುವಾಗ, ನಿನ್ನ ಕೈಯಲ್ಲಿ ಈ ಗದ ಇರುವಾಗ ಪಾಂಡವರಿಗೆ ಅಪಜಯವೇ, ನಮಗೆ ಒದಗಿರುವ ಅಂತ ಆಪತ್ತಾದರೇನು? ಸುರವನು ಕುರುಕುಲ ಹದಮರನು ಬಡಿದೋಡಿಸುವೆ ಕೌರವರನು ಕುರುವನು ಹದಮರನು ಆವೃತ್ತಿರುವ ಚಕ್ರವ್ಯೂಹವ ಭೇದಿಸಿ ನೀನು ಚಕ್ರವ್ಯೂಹವ ಭೇದಿಸಿ ನೀನು ಉದದಿ ವೈರಿಗಳ ಸದಮಡಿಸುತ್ತದೆ ಉದದಿ ವೈರಿಗಳ ಸದಬಡಿಗುತ್ತಲಿ. ದೊಡ್ಡಪ್ಪ, ನಾನು ಚಕ್ರವ್ಯೂಹವನ್ನು ಭೇದಿಸುವೆನು. ಹದಕನುಮತಿಯನ್ನು ಕೋರೋದಕ್ಕಾಗಿ ಇಲ್ಲಿಗೆ ಬಂದಿರುವೆನು. ಕುಮಾರ ಅಭಿಮನ್ಯು, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ಈಗ ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ದೊಡ್ಡಪ್ಪ, ಆ ವ್ಯೂಹವನ್ನು ನಾನು ಭೇದಿಸುವನು. ಹದಕನುಮತಿ ಕೋರುವಕ್ಕಾದಿಗೆ ನಾನು ಇಲ್ಲಿ ಬಂದಿರುವೆನು. ದೊಡ್ಡಪ್ಪ, ಭಿಡೈ ಚಿಂತೆಯ ಸಡವ ಮಾಡುವುದಕ್ಕೆ ಕೊಡುನಿ ಅಭಯ. ಅಭಿಮನ್ಯು, ಭಿಡೈ ಚಿಂತೆಯ ತಡವ ಮಾಡದೆ ನನಗೆ ಕೊಡುನಿ ಅಭಯ. ದ್ರೋಣನ ಚಕ್ರವ್ಯೂಹ ವಿಧವಿಲ್ಲದೆ ಬಡಿದಾಗಿಸುವೆ, ಹಂತವಿಲ್ಲದೆ ಹೊಡೆದಾಗಿಸುವೆ.
ಕೆಣಕಿದರೆ ಕರಳುಗಳ ಬಗೆದಿಡುವೆ ಭಲೆ ಅಭಿಮನ್ಯು ಭಲೆ. ರಣದೊಳಗೆ ಕೆಣಕಿದರೆ ಕರಳುಗಳ ಬಗೆದಿಡುವೆ ಬಿಡೈ ಚಿಂತೆಯ ತಡವ ಮಾಡದೆನಗೆ ಭಲೆ ಅಭಿಮನ್ಯು. ಕೊಡುನಿ ಅಭಯ ದೊಡಪ್ಪ ತಂದೆ ಪಾರ್ಥನ ವರವಂದಿರಲೆ ದೊಡಪ್ಪ ಇಂದ್ರೇಶನೇ ತಾನೇ ಬರಲೆ ತಂದೆ ಪಾರ್ಥನ ದೊರವಂದಿರಲೆ ಇಂದ್ರೇಶನೇ ತಾನೇ ಬರಲೆ ಕೊನವೇಕ ಬಿಡು ಜನಕನ ಮನದೆ ದೊಡಪ್ಪ ಅವನವೇಕ ಬಿಡು ಜನಕನ ಮನದೆ ಬಿಡೈ ಚಿಂತೆಯ ತಡವ ಮಾಡದೆನಗೆ ಕೊಡುನಿ ಅಭಯ ಭಲೆ ಭಲೆ ಅಭಿಮನ್ಯು. ದೊಡಪ್ಪ ನಾನು ಚಿಕ್ಕವನಿಂದ ಈ ರೀತಿ ಹೇಳುತ್ತಿರುವೆಯ ನಾನು ಚಿಕ್ಕವನಿರಬಹುದು, ಅದರೊಳಗಿನ ಜೀವಜ್ಯೋತಿಯೂ ಚಿಕ್ಕದಲ್ಲ. ಶಾಸ್ತ್ರ ಜಗದಿಂದ ಅದು ಪ್ರಕಾಶಮಾನವಾಗಿ ಬೆಳಗುತ್ತಿರುವುದು. ನನಗೆ ಯುದ್ಧಕ್ಕೆ ಹೋಗಲು ಅನುಮತಿಯನ್ನು ಕೊಡು. ತಂದೆ ಪಾರ್ಥನು ಆನಂದ ಭಾಷೆಯನ್ನು ಸುರಿಸಲಿ, ತಾಯಿ ಸುಭದ್ರೆಯು ಆನಂದ ಭಾಷೆಗಳನ್ನು ಸುರಿಸಲಿ. ನಾನು ಯುದ್ಧದ ಚಕ್ರವನ್ನು ಭೇದಿಸುವ ಯುದ್ಧವನ್ನು ಕಲಿತಿರುವೆನು. ನನಗನುಮತಿಯನ್ನು ಕೊಡು. ತಂದೆ ಪಾರ್ಥನ ಕೀರ್ತಿಯು ಬೆಳೆಯಲಿ. ಕುಮಾರ ಅಭಿಮನ್ಯು, ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ. ನಾವೆಲ್ಲರೂ ಜೀವಿಸಿದ್ದು ಈ ದುಸ್ಸಾಧ್ಯವಾದ ಕೆಲಸಕ್ಕೆ ಕಳಿಸುವುದು ಲೋಕಾಭಿಮತವೆನಿಸದು. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಿಂದ ರಕ್ಷಿಸಿಕೊಂಡಿರಲು ನನಗೆ ಭಯವಿನ್ನೆಲ್ಲಿ. ಪಾಪು ಅಭಿಮನ್ಯು, ಪಾಪು, ನೀನು ನಮ್ಮ ವಂಶದ ಗೌರವ. ನಡೆ ದೊಡ್ಡಪ್ಪ, ಹೋಗೋಣ. ದುರುಳ ಕೌರವರನು ಮರಣಗೊಳಿಸದೆ ನರಯದಿರಲು ಬಿಡುವೆ. ದುರುಳ ಕೌರವರನು ಮರಣಗೊಳಿಸದೆ ನರಯದಿರಲು ಬಿಡುವೆ. ರಣದೊಳವರ ರಕ್ತಪಾನ ನೋಡದಿರುವೆ. ರಣದೊಳವರ ರಕ್ತಪಾನ ನೋಡದಿರುವೆ. ದುರುಳ ಕೌರವರನು ಮರಣಗೊಳಿಸದೆ ನರಯದಿರಲು ಬಿಡುವೆ. ದುರುಳ ಕೌರವರನು ಮರಣಗೊಳಿಸದೆ ನರಯದಿರಲು ಬಿಡುವೆ. ರಣದೊಳವರ ರಕ್ತಪಾನ ಮಾಡದಿರುವೆ. ರಣದೊಳವರ ರಕ್ತಪಾನ ಮಾಡದಿರುವೆ. ಮೈಕು ಮೈಕು. ಪತ್ನಿಗೆ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಅಭಿಮನ್ಯು ದೊಡ್ಡಪ್ಪ, ಪತ್ನಿಗೆ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಗರ್ವದಿ ತೊರೆ ತೊಟ್ಟಿದವನ ಕುತ್ತಿಕೊಳ್ಳುವೆ, ಕಡೆಗಳು ಕುತ್ತಿಕೊಳ್ಳುವೆ. ತುರುಳ ಕೌರವರನು ಮರಣಗೊಳಿಸದೆ ನರಯದಿರಲು ಬಿಡುವೆ. ದುರುಳ ಕೌರವರನು ಮರಣಗೊಳಿಸದೆ ನರಯದಿರಲು ಬಿಡುವೆ. ರಣದೊಳವರ ರಕ್ತಪಾತ ನೋಡದಿರುವೆ. ರಣದೊಳವರ ರಕ್ತಪಾತ ಮಾಡದಿರುವೆ. ಅಗ್ಗಜ, ಭೀಮಸೇನ, ಅಭಿಮನ್ಯುವಿನ ಪ್ರಾರ್ಥನೆ ನಿರಾಕರಿಸಬೇಡ. ವೀರ ಬಾಲಕನ ಉತ್ಸವಾಗ್ನಿಯ ಮೇಲೆ ಜಲಕ್ಷೇತ್ರವಾಗದಿರಲಿ. ಅಭಿಮನ್ಯುವು ವ್ಯೂಹವನ್ನು ಒಟ್ಟಿನೊಡನೆ ನಾವೆಲ್ಲರೂ ಸೈನ್ಯವನ್ನು ತೆಗೆದುಕೊಂಡು ಹೋಗಿ ಅಭಿಮನ್ಯುವಿಗೆ ಸಹಾಯಕರಾಗಲಿಲ್ಲವು. ಈ ವೀರ ಬಾಲಕನ ಮೇಲೆ ಉತ್ಸವಾಗ್ನಿ ಇರಲಿ. ಬಾ ದೊಡ್ಡಪ್ಪ, ಹೋಗೋಣ. ದೊಡ್ಡಪ್ಪ, ಭೀಮಸೇನ, ನಿನ್ನಿಷ್ಟದಂತೆ ಆಗಲಿ. ಈ ಪ್ರಿಯ ಬಾಲಕನ ನಿನ್ನ ಕೈಯಲ್ಲಿಡುವೆನು. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು. ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ಇವನನ್ನು ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೇ ಪುನಃ ಅವನನ್ನು ಸೇರಲಿ. ಆಗಬಹುದು. ನಡೆ ದೊಡ್ಡಪ್ಪ, ಹೋಗೋಣ. ಕುಮಾರ ಅಭಿಮನ್ಯು, ದೊಡ್ಡಪ್ಪ, ಹೋಗು, ಜಯಶಾಲಿಯಾಗಿಂದಿರುವುದು. ಆ ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ತಮ್ಮ ಆದೇಶದಂತೆ ಆಗಲಿ ದೊಡ್ಡಪ್ಪ. ಆಗಲಿ. ನೋಡ. ಮುಗಿಲಿಗೆ ಹಾರಲಿ ಬಾನ ಹುಕ್ಕ
ಮುತ್ತಾಗಿ ಬೆಳೆದೆನು ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂತೋಷ ಪಡುತ್ತಿದೆ ಬಾನಾಡಿಗೆ ಹೊಸತೆ ಮಾಸಡಿ ಹೊಸ ಹೊಸತೆ ಮಾಸಡಿ ಹೊಸ ಹೊಸತೆ ಮಾಸಡಿ ಹೊಸ. ಪ್ರಾಣೇಶ್ವರಿ, ನಮಸ್ಕರಿಸುವಿರಾ? ನಿನ್ನ ದೇವನ ದರ್ಶನವನ್ನು ಮಾಡಿದೆ, ಆದರೆ ಅವನಿಗೆ ಅರ್ಪಿಸಲು ಏನನ್ನೂ ಸಿದ್ಧಪಡಿಸಿದರು. ನನ್ನ ಸರ್ವಸ್ವವನ್ನು ಕೊಟ್ಟಿರುವೆನು ಅಂದ ಮೇಲೆ ಇನ್ನು ನನ್ನದಾಗೇನು ಉಳಿದಿದೆ ಪ್ರಿಯ? ನಿಜವಾಗಲು ಆಹಾ, ನಿಜವಾಗಲು ನಿಜವಾಗಿಯೂ ಈ ಸ್ವಾಮಿ. ನಿನ್ನ ಹೃದಯದ ಪ್ರೇಮ? ಹಬ್ಬಬ್ಬಾ, ಅದು ಮೊದಲಿನಿಂದಲೂ ತಮ್ಮದಲ್ಲವೇ? ಪುನಃ ಕೊಡುವ ಅಗತ್ಯವಿಲ್ಲವೇ ಸ್ವಾಮಿ? ಪ್ರಾಣೇಶ್ವರಿ, ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಸ್ನೇಹವನ್ನು ಹೊಂದಬೇಕೆಂಬುದು ನನ್ನ ಬಯಕೆ. ವಸಂತದ ಗಮನ ಕೋಗಿಲೆ ಗಾಯನವೋ ಕೋಗಿಲೆ ಗಾಯನವೋ ವಸಂತದ ಗಮನ. ಪ್ರಾಣೇಶ್ವರ, ಪ್ರೇಯಸಿ, ಉತ್ತರ. ವಸಂತದ ಗಮನ ಕೋಗಿಲೆ ಗಾಯನವೋ ಕೋಗಿಲೆ ಗಾಯನವೋ ವಸಂತದ ಗಮನ. ನೀನೇ ವಸಂತ ನಾನು ಕೋಗಿಲೆ, ನೀನೇ ವಸಂತ ನಾನು ಕೋಗಿಲೆ. ಆಹಾ ಓ ಓ ಲಾ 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 ಲಾ. ಮಧುಮಾಸ ತುಂಬಿದ ಪ್ರಣಯಿಗಳ ಈ ಮಿಲನ, ಹೌದು ಸ್ವಾಮಿ. ಮಧುಮಾಸ ತುಂಬಿದ ಪ್ರಣಯಿಗಳ ಈ ಮಿಲನ ಮದ ತಂದಿದೆ ನನಗೆ ಮದ ತಂದಿದೆ. ಮನದ ಮನಕ್ಕೆ ಮುದ ತಂದಿದೆ ಈ ಸಮಯ. ಉತ್ತರ. ಪ್ರಾಣೇಶ್ವರ, ಶೃಂಗಾರಮಯ. ಹೌದು ಸ್ವಾಮಿ. ವಸಂತಗಾಗಮನ ಕೋಗಿಲೆ ಗಾಯನವೋ ಕೋಗಿಲೆ ಗಾಯನವೋ ವಸಂತನ ನೀನೇ ವಸಂತ ನಾನು ನೀನೇ ವಸಂತ ಆಹಾ ಲಾ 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 ಪ್ರಾಣೇಶ್ವರ, ಲಾ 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 ಲಾ. ಉತ್ತರ. ಗಿರಿಯಿಂದ ಜಾರಿ ಜಾರಿ ವರದಾದ ದಿನದ ಧುಮುಕಿ, ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಧುಮುಕಿ ಜಲಕನ್ಯೆ ರೂಪದಿ ನೀದರಗೆ ಬಂದರೆ, ಆಹಾ, ಜಲಕನ್ಯೆ ರೂಪದಿ ನೀದರಗೆ ಬಂದರೆ ಆರೋಹಣ ಅವರೋಹಣ ಲಾಪನೆಯಾಗಿ, ಆರೋಹಣ ಅವರೋಹಣ ಲಾಪನೆಯಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ, ಸುಸ್ವರ ಸಂಗೀತದ ನಾದ ಮಧುರವಾಗಿ ನಿನ್ನ ಸೇರಲು ಆಹಾ. ಭಾವಾಂತರಯ್ಯ. ಪ್ರಾಣೇಶ್ವರ, ವಸಂತದಾಗಮನ ಕೋಗಿಲೆ ಗಾಯನವೋ ಕೋಗಿಲೆ ಗಾಯನವೋ ವಸಂತದಾಗಮನ ನೀನೇ ಸುಸಂತ ನಾನೇ ಕೋಗಿಲೆ, ನೀನೇ ವಸಂತ ನಾನೇ ಕೋಗಿಲೆ. ಆಹಾ ಲಾ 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 ಲಾ. ಪ್ರಾಣೇಶ್ವರ, ಮಧುಮಾಸದ
ವಧುವಾಗಿ ಬೆಳದಿಂಗಳ ಬೆಳಕಾಗಿ ಮಧುಮಾಸದ ವಧುವಾಗಿ ಬೆಳದಿಂಗಳ ತಾರಾಯ ಶೂರಚಂದ್ರನಿ ತಾರಾಯ ಶೂರಚಂದ್ರನಿ ಆರೋಹಣ ಅವರೋಹಣ ಆಲಾಪನೆಯಾಗಿ ಉತ್ತರ ಆರೋಹಣ ಅವರೋಹಣ ಆಲಾಪನೆಯಾಗಿ ಸ್ವರ ಸಂಗೀತದ ರಾಗಮಧುರವಾಗಿ ಸ್ವರ ಸಂಗೀತದ ರಾಗಮಧುರವಾಗಿ ಪ್ರಾಣೇಶ್ವರ ಉತ್ತರ ನಿನ್ನ ಸೇರಲು ಪಾವಂತರಂಗವಾ ಪ್ರಾಣೇಶ್ವರ ಉತ್ತರ ಪ್ರಿಯತಮ ಉತ್ತರ ಹೊಸಂತನಾಗಮಕ್ಕೆ ಕೋಗಿಲ ಗಾಯನವು ವಸಂತನಾಗಮನ ನೀನೇ ವಸಂತ ಗಾನ ವಸಂತ ಉತ್ತರ ಪ್ರಾಣೇಶ್ವರಿ ಪ್ರಾಣೇಶ್ವರಿ ವಸಂತದ ಬಳ್ಳಿ ದಿನ ದಿನವೂ ಹೊಸದಾದ ಗಾನದಿಂದ ಪ್ರಕೃತಿಯನ್ನು ನಲಿಸುವು ಸರ್ವಸಾಕ್ಷಿಯಾದ ಸೂರ್ಯದೇವನು ಪ್ರತಿದಿನವೂ ತನ್ನ ಬೆಳಕಿನಿಂದ ಜಗತ್ತನ್ನು ಬೆಳಗುವನು ಈ ದಿನದ ಆನಂದ ನಾಳಿನ ದಿನದ ಮೂಲ, ನಾಳಿನ ದಿನದ ಆನಂದ ಮುಂದಿನ ದಿನದ ದುಃಖ. ಪ್ರೇಮದ ವಿಚಾರವೂ ಆಗಿದೆ. ವಿರಹದಿಂದ ಮಿಲನ, ಮಿಲನದಿಂದ ಸಮ್ಮಿಲನ. ಈ ವಿರಹ ಮತ್ತು ಸಮ್ಮಿಲನಗಳ ಉಭಯ ಭಾವನೆಗಳೇ ಪ್ರೇಮ ಸಜೀವನ. ಪ್ರೇಯಸಿ, ನಿನ್ನೆ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ಗದ್ದಿತರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾಗಿರುವೆ. ಈ ಯುಗದಲ್ಲಿ ನನ್ನ ಪೂಜೆಯನ್ನು ಮತ್ತೊಮ್ಮೆ ಕೈಗೊಳ್ಳಬೇಕೆಂಬುದು ನನ್ನ ಆಸೆ. ಉತ್ತರ ಪ್ರಿಯತಮ, ದೇವರ ಪೂಜೆಯನ್ನು ಬಯಸಿದಾಗ ಭಕ್ತನು ನಿರಾಕರಿಸಬೇಕು. ಪ್ರೇಮದ ವಿಷಯದಲ್ಲಿ ನೀನು ಪಂಡಿತನು, ನಿನ್ನ ಇಚ್ಛೆಯಂತೆ ನಾನು ನುಡಿವೆನು. ಪ್ರಾಣೇಶ್ವರ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಹಾರದಿಂದ ಸ್ವೀಕರಿಸಿದೇವ. ನಾನೇ ಆಯ್ದು ಕಟ್ಟಿದ ಹೂಮಾಲಿಕೆಯನ್ನು ಧರಿಸಿ ಭಕ್ತನಲ್ಲಿ ಪ್ರಸನ್ನರಾಗಿದ್ದೀಯಾ? ಪ್ರಾಣೇಶ್ವರ, ಪ್ರೇಯಸಿ, ಮನಸೋತೆನು ನಲ್ಲ ನಿನಗೆ ಬಿಡು ಮೌನ ಬಯಸಿರುವೆ. ಪ್ರೇಯಸಿ, ಬಿಡು ಮೌನ ಪ್ರಾಣೇಶ್ವರ, ಪ್ರೇಯಸಿ, ಬಯಸಿರುವೆ. ಪ್ರಾಣೇಶ್ವರ, ಪ್ರೇಯಸಿ, ಮನಸೋತೆನು ನಲ್ಲ ಬಯಸಿರುವೆ. ಬಿಡು ಮೌನ ಬಯಸಿರುವೆ. ಮನಸೋತೆನು ಪ್ರಾಣೇಶ್ವರಿ, ಹೊಸ ಲೋಕವ
ಸಂತೋಷ ಆಯ್ತು ಪ್ರಿಯೆ. ನಿಜವೇ ಸ್ವಾಮಿ? ನಿಜವಾಗಲೂ ಬೇಸರವೇ ಸಂತೋಷ. ಪ್ರಿಯ? ದೇವರು ಪ್ರಸನ್ನನಾಗಿ ಅಲ್ಲಿ ನೋಡಿ, ದೇವರು ಆ ಮೋಡ ಬಾನಲ್ಲಿ ತೇಲಾಡಲ, ನಿನಗಾಗಿ ನಾ ಬಂದೆ ನೋಡೆನ್ನುತ್ತ, ನನ್ನ ನಿನ್ನ ಸಂದೇಶವ ಹೇಗೆ ಹೇಳಲಿ, ಪ್ರೇಯಸಿ, ಪ್ರಾಣೇಶ್ವರ, ಪ್ರೇಯಸಿ, ಮನಸೋತೆನು ಪ್ರೇಯಸಿ, ಪ್ರಾಣೇಶ್ವರ, ದೇವರು ಪ್ರಸನ್ನನಾಗಿ ತನ್ನ ಸ್ಥಾನದಲ್ಲಿ ಸ್ಥಾನ ಕೊಟ್ಟಿರುವನು. ಪ್ರಾಣೇಶ್ವರ, ಪ್ರೇಯಸಿ, ಇದಕ್ಕೆ ಸ್ವಾಮಿ ಅಂತ ಮುಖಭಂಗಿ. ಅಂದವೇ ಆನಂದ ಚಂದ, ಅಂದವೇ ಆನಂದ, ಈ ಅಂದವೇ ಆಳಿನ ಮಕರಂದ, ಅಂದವೇ ಆನಂದ ಚಂದ, ಅಂದವೇ ಆನಂದ. ಪ್ರಾಣೇಶ್ವರಿ, ಪ್ರೇಮವೇ ಬಾಳಿನ ದೀಪ, ಅದು ತಂದಿದೆ ಹೊಸ ಅನುರಾಗ, ಪ್ರೇಮವೇ ಬಾಳಿನ ಯೋಗ, ಅದು ತಂದಿದೆ ಹೊಸ ಅನುರಾಗ. ಓ ಚೆಲುವೆ ಪ್ರಿಯತಮೆಯೇ, ನೀ ನನ್ನವಳಾದೆ ಈಗ, ಅಂದವೇ ಆನಂದ ಚಂದ, ಅಂದವೇ ಆನಂದ, ಆನಂದವೇ ಜೀವನ ಮಕರಂದ, ಅಂದವೇ ಆನಂದ ಚಂದ, ಅಂದವೇ ಆನಂದ. ಪ್ರಾಣೇಶ್ವರಿ, ಪ್ರಾಣೇಶ್ವರ, ಹೃದಯದಿ ತುಂಬಿದೆ ಅದು ಅಂದಿದೆ ಹೊಸ ಅನುರಾಗ, ಹೃದಯದಿ ತುಂಬಿದೆ ಅದು ತಂದಿದೆ ಹೊಸ ಅನುರಾಗ. ಓ ಚೆಲುವೆ ಪ್ರೇಯಸಿಯೇ, ನೀ ನನ್ನವಳಾದೆ ಈಗ, ಅಂದವೇ ಆನಂದ ಚಂದ, ಅಂದವೇ ಆನಂದ, ಆನಂದವೇ ಜೀವನ ಮಕರಂದ, ಅಂದವೇ ಆನಂದ ಚಂದ, ಅಂದವೇ ಆನಂದ. ಪ್ರೇಯಸಿ, ಪ್ರಾಣೇಶ್ವರ, ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮದ ಆರೋಗ್ಯ ನೀನು ಸನ್ಮಾನಿಸಲು ನನಗೆ ಈ ಸಮಯ. ಪ್ರಾಣೇಶ್ವರ, 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತನಾಗಿದೆ. ಈ ದಿವಸವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದು. ಪ್ರೇಯಸಿ, ದ್ರೋಣನ ಚಕ್ರವನ್ನು ಭೇದಿಸಲು ಯುಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ನಾನು ಯುದ್ಧಕ್ಕೆ ಹೊರಟೆ. ನನ್ನನ್ನು ತಡೆಯಬೇಡ ಪ್ರೇಯಸಿ, ನಗುಮಗದಿಂದ ಕಳಿಸಿಕೊಡು. ಪ್ರೇತಮ, ನೀನು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯ ವಿವಾಹ ಕಾಲದಲ್ಲಿ ಬಲರಾಮನನ್ನು ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದ್ರಂತೆ. ಪ್ರೇಯಸಿ, ನಾನು ನಿಮಗೆ ಸಹಾಯಕಳಾಗುವೆನು. ಪ್ರೇಯಸಿ, ಪ್ರಾಣೇಶ್ವರ, ತಾಯಿಯವರಿಗೆ ಆ ದಿನ ತಾಯಿಯವರಿಗೆ ಉಪಾಯವಿಲ್ಲದೆ ಅಸ್ತ್ರದಾನ ಮಾಡಬೇಕಾಯಿತು. ಯುದ್ಧವು ಸ್ತ್ರೀಯರಿಗೆ ಉಚಿತವಲ್ಲ, ಕಾರ್ಯವಲ್ಲ ಪ್ರೇಯಸಿ. ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಪ್ರಾಣೇಶ್ವರ, ಪ್ರೇಯಸಿ, ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಸಾರಿ ಎದುರಿಸಿ ನೋಡಲಿ. ಈ ಪ್ರಾಣೇಶ್ವರ, ಪ್ರೇಯಸಿ, ಸಾಗಿ ವಿನೋದ ಸರೋಜಾನನ ನಾಮಲ್ಲಿ ನಾನು ಪ್ರೇಮಾಂಜನ, ಪ್ರೇಮಾಂಜನ, ಪ್ರೇಮಾಂಜನ. ಸಾಗಿ ವಿನೋದ ಸರೋಜಾನನ ನಾಮಲ್ಲಿ ನಾನಿನ್ನ ಪ್ರೇಮಾಂಜನ, ಪ್ರೇಮಾಂಜನ, ಪ್ರೇಮಾಂಜನ. ಪ್ರಾಣೇಶ್ವರ, ನನ್ನನ್ನು ಏಕಾಂಗಿಯಾಗಿ ಕಾಂತೆಯ ನೀಗಿ ಹೋಗದೆ
ತಾನೆ ಏಕಾಂಗಿಯಾಗಿ ಕಾಂತೆಯ ನೀಗಿ ಹೋಗಂಗದಂತೆ ನಾ ತಾನೆ ಸಾಕಿದಿ ನೋಡ ಸರೋಜಾನನ ನಾ ಬಲ್ಲೆ ನಾ ನಿನ್ನ ಪ್ರೇಮಾರ್ಚನ ಪ್ರೇಮಾರ್ಚನ ಪ್ರೇಮಾರ್ಚನ. ನೀರಾಜ ನೇತ್ರ ಇರುತ್ತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನಿನ್ನ ನವೇಣಿ ನವೇಣಿ ಕೈದಂತ ಏಕಿಂತ ನೀ ಬರುವೆ ಕಲಾತವೇಣಿ ನವೇಣಿ ಸಂಗ್ರಾಮಕ್ಕೆ ಕಿಂತ ನೀ ಹೋಗುವೆ ನೀರಾಜ ನೇತ್ರ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನೀರಾಜ ನೇತ್ರ ಇರುತ್ತ ಕೋಪವೇ ಪ್ರಾಣೇಶ್ವರ ಬೇಸಿ ನಾರಿಯ ಕೋಪ ತಾಳಿರೆ ರೂಪ ನಾರಿ ಕೋಪ ತಾಳಿರೆ ರೂಪ ನಾರಿ ಕೋಪ ತಾಳಿರೆ ರೂಪ ನಾರಿಯ ಕೋಪ ತಾಳಿರೆ ರೂಪ ಸಂಗ್ರಾಮದೊಳೆ ಚಾತುರ್ಯ ತೋರಿ ಸರಿ ಸಂಗ್ರಾಮದೊಳೆ ಚಾತುರ್ಯ ತೋರಿ ವೀರಸತಿ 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 ಎಂದಿಗ ನಾಶೋಭೆ ಸಾಧುರಿ ವಿನೋದ ಸರೋಜಾನನ ನಾ ಬಲ್ಲೆ ನಾ ನಿನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ. ನೀರಾಜ ನೇತ್ರ ಇರುತ್ತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಕಾಮಿನಿ ದೋಪ ಸಾಜಿದ ರೂಪ ಪ್ರಾಣೇಶ್ವರಿ ಕಾಮಿನಿ ಕೋಪ ಸಾಕಿದ ರೂಪ ಲಾವಣ್ಯ ಸಂಪನ್ನ ತಾರುಣ್ಯ ವೀರ ಪ್ರಾಣೇಶ್ವರಿ ಲಾವಣ್ಯ ಸಂಪೂರ್ಣ ಲಾವಣ್ಯ ವೀರ ವೀರಸಖಿ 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 ಎಂತೀಗ ನಾ ಹೋಗಲೇ ಸಂಗ್ರಾಮಕ್ಕೆ ಸಿದ್ದು ನಾ ಹೋಗಲೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಪ್ರಾಣೇಶ್ವರ ನಿಮ್ಮ ಗಾನವನ್ನು ಕೇಳಿ ಬಹಳ ಸಂತೋಷವಾಯಿತು ಪ್ರಿಯ. ಪ್ರೇಯಸಿ ಪ್ರೇಯಸಿ ಈ ಕೋಮಲಾಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ ಅನ್ನಂಗ ರಾಜಲಕ್ಷ್ಮಿ ನಿನ್ನ ಸಖಿಯನ್ನು ತಿರುದು ತಂದ ಹೂಗಳನ್ನು ಎದೆಗೇರಿಸು ರೂಪ ಅನ್ನಂಗ ರಾಜಲಕ್ಷ್ಮಿ ರೂಪುಗೊಂಡ ಚಂಚಲ ಕಟಾಕ್ಷದಿಂದ ಹೂಬಾಣಗಳನ್ನು ಹೂಡು ಮನ್ಮನ ಶಾಯಿನಿ ನಿನ್ನ ಹೃದಯ ಮಧ್ಯದಲ್ಲಿ ನನಗಾಶ್ರಯ ನೀಡು. ಹಬ್ಬಬ್ಬಬ್ಬ ಒಂದೇ ಉಸಿರಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು ಸ್ವಾಮಿ. ಇದು ಉಪವಾಸದ ಸಮಯವಲ್ಲ. ಪ್ರೇಯಸಿ
ಓಲಾಡಿಸುವ ಓಲಾಡಿಸುವ ಆಡಿಸುವ ಓಲಾಡಿಸುವ ಆಡಿಸುವ ಓಲಾಡಿಸುವ ಹೋರಿನಾಟ ಆಡುವಾಟ ಪ್ರೇಯಸಿ ಪ್ರೇಯಸಿ ಪ್ರಾಣೇಶ್ವರ ಪ್ರಿಯತಮ ಪ್ರಿಯತಮ ಸಂತೋಷವಾಯಿತು ಸ್ವಾಮಿ. ಸಂತೋಷವಾಯಿತು. ಬೇಸರವಿದೆಯಾ? ಬೇಸರವಿಲ್ಲ ಸ್ವಾಮಿ ಪ್ರಿಯೆ. ಇಲ್ಲವೇ? ಇಲ್ಲ. ಓ ಪ್ರೇಮದ ಪೂಜಾರಿ ನಯ ಸಿಂಗಾರ ಓ ಪ್ರೇಮದ ಪೂಜಾರಿ. ಉತ್ತರ ಪ್ರಾಣೇಶ್ವರ ಇದು ಉಪವಾಸದ ಸಮ್ಮೇಳ ಉತ್ತರ. ಘೋರ ಯುದ್ಧವು ಜರುಗಿಲ್ಲ. ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಾತನೇ ಬೇರೆ. ಹಾಸ್ಯಪ್ರಿಯೆ ಗಾನಮಯ್ಯದ ಈ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಈ ಎರಡು ಸಂಬಂಧವಿಲ್ಲದ ಪರಸ್ಪರ ವಿಭಿನ್ನ ಪ್ರಪಂಚಗಳು. ಹಾಗೆಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಈ ಪರಹುತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯ್ಯಾದ ಗಾನಶೀಲೆಯಾದ ಒಬ್ಬ ಹುತ್ತರಿ ನೋಡಿದೆ. ಈಗ ವೀರಪತ್ನಿಯಾದ ವೀರಾಂಗಣೆಯಾದ ಮತ್ತೊಬ್ಬ ಹುತ್ತರಿ ನೋಡಿದೆ. ಹೋಗು ತೃಣವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ಆ ಧರ್ಮವನ್ನು ಪಾಲನೆ ಮಾಡು ಸ್ವಾಮಿ. ಪ್ರೇಯಸಿ, ಸಂತೋಷವಾಗಿ ನನ್ನನ್ನು ಕಳಿಸಿಕೊಡು. ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲ ಪ್ರೇಯಸಿ. ದುಃಖಿಸಲಿಲ್ಲ ಅಥವಾ ಪ್ರಚನ ದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾದ ಪತ್ನಿಯು ವೀರಾಂಗನಿಸಿಕೊಳ್ಳಬಲ್ಲನೆ. ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು. ಉತ್ತರೆ ತನ್ನ ಭಾಗದ ಕರ್ತವ್ಯದಲ್ಲಿ ಸಾಹಸವದನೆಯಾಗಿ ನಿರ್ಮಿಸಿರುವಳು. ಪ್ರೇಯಸಿ, ನೀ ಬಳಿ ಬಂದಾಗ ಏನೋ ವೇಗ. ಉತ್ತರ ನೀ ಬಳಿ ಬಂದಾಗ ಏನೋ ವೇಗ. ಕಣ್ಣ ತುಂಬ ನಿನ್ನ ಬಿಂಬ, ಕಣ್ಣ ತುಂಬ ನಿನ್ನ ಬಿಂಬ ನೆಲ್ದಾಗ. ನೀ ಬಳಿ ಬಂದಾಗ ಏನೋ ಬೇಗ. ಬಯಸಿದೆ ಹಾರುವ ಹಾರಾಡುವ ಜೋಡಿ ಅಕ್ಕಿಯಂತೆ. ಪ್ರೇಯಸಿ, ಹಾರುವ ಹಾರಾಡುವ ಜೋಡಿ ಅಕ್ಕಿಯಂತೆ ಕುಣಿಯುವ ನಾವು ನಲಿಯುವ ಜೋಡಿ ಹಂಸದಂತೆ. ನಿನ್ನ ಕಣ್ಣೋಟ ಬೀರಲು ತುಂಬಿತು ಅನುರಾಗ. ಕುಣಿಯುವ ನಾವು ನಲಿಯುವ ಜೋಡಿ ಹಂಸದಂತೆ. ನಿನ್ನ ಕಣ್ಣೋಟ ಬೀರಲು ತುಂಬಿತು ಅನುರಾಗ. ನೀ ಬಳಿ ಬಂದಾಗ ಏನೋ ವೇಗ. ಕಣ್ಣ ತುಂಬ ನಿನ್ನ ಬಿಂಬ, ಕಣ್ಣ ತುಂಬ ನಿನ್ನ ಬಿಂಬ ನಿನ್ನೆ ಕುಣಿವಾಗ. ಈ ಬಳಿ ಬಂದಾಗ ಏನೋ ವೇಗ. ಬಯಸಿದೆ ಮನ ಬಯಸಿದೆ ನಿನ್ನ ಸನಿಯವನ್ನ.
ಬಯಸಿದೆ ಮನ ಬಯಸಿದೆ ನಿನ್ನ ಸನಿಯವನ್ನ ಕೊರಗಿದೆ ಮನ ಕೊರಗಿದೆ ನಿನ್ನ ವಿರಹದಿಂದ ಕೊರಗಿದೆ ಮನ ಕೊರಗಿದೆ ನಿನ್ನ ವಿರಹದಿಂದ ನಿನ್ನ ಕಣ್ಣೋಟ ಮೀಟಲು ತುಂಬಿತು ಅನುರಾಗ ನೀ ಬಳಿ ಬಂದಾಗ ಏನೋ ಆವೇಗ ಕಣ್ಣ ತುಂಬ ನಿನ್ನ ಬಿಂಬ ಕಣ್ಣ ತುಂಬ ನಿನ್ನ ಬಿಂಬ ನಡೆಯುವಾಗ ನೀ ಬಳಿ ಬಂದಾಗ ಏನೋ ಆವೇಗ. ಪ್ರೇಯಸಿ, ಪ್ರಾಣೇಶ್ವರ, ನಾನು ನೋಡುತ್ತಿರುವುದೇನನ್ನು? ಏನನ್ನು ಸ್ವಾಮಿ? ಸ್ವರ್ಣದ ಪುತ್ತಲಿಯಲ್ಲಿ ಶರೀರದ ಮಾರ್ಧವ, ಆಹಾ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರದ ಸುಖದಲ್ಲಿ ಸುಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯೆ. ಆರ್ಯವರ್ತದಲ್ಲಿ ನೀನು ನಾರಿ ರತ್ನಳು, ನೀನು ಕ್ಷತ್ರಿಯ ರತ್ನ. ಯುದ್ಧವು ನಿನ್ನ ಗೌರವ ಕೀರ್ತಿ ಸಂಪತ್ತಲ್ಲವೇ? ಆದರೆ ನಿನಗಾವೂ ಗೌರವವಿಲ್ಲವೇ ಉತ್ತರ? ಈ ದಿನ ಯುದ್ಧದಲ್ಲಿ ವೀರ ಪತ್ನಿಯರು ವೀರಪತಿಯರು ಒಂದೇ ಹೃದಯದ ದುಃಖವನ್ನು ಅಡಗಿಸಿಟ್ಟುಕೊಂಡು ಕಣ್ಣೀರನ್ನು ಭೂಗಿದಿರಿಸದೆ ಪತಿ ಪತ್ನಿಯನ್ನು ಬೀಳ್ಕೊಂಡಿರುವರು. ನೀವು ಅವರಿಗಾವ ಗೌರವವಿಲ್ಲ ಉತ್ತರ? ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಕಾದಾಡುತ್ತ ಸ್ವಾಮಿ ಮಣಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಣಿತಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸದ ವಣ್ಣೆಯನ್ನು ಕೇಳಿ ಆ ಆನಂದ ಬಾಷ್ಪವನ್ನು ಸುರಿಸಿದ ಮಾತು ಯಾರು? ಪುರುಷನ ಗೌರವವಿ ನಾರಿ ಗೌರವ ಜೀವನ ಸರ್ವಸ್ವ. ಹಾಗಾದರೆ ಈ ಕುರುಕ್ಷೇತ್ರ ಯುದ್ಧದಲ್ಲಿ ನಾನೊಂದು ವೇಳೆ ಮಡಿದರೆ ನನಗೋಸ್ಕರ ಅಳುವುದಿಲ್ಲವೇ ಪ್ರೇಯಸಿ? ಅಳುವುದಿಲ್ಲ ಪ್ರಿಯ. ನಿನ್ನ ಆಜ್ಞೆ ವಿರುದ್ಧವಾಗಿ ಒಂದು ತೊಟ್ಟು ಕಮ್ಮನಿ ಭೂಮಿಗೆ ಬಿದ್ದರೂ ಕೈಯಾರ ಕಣ್ಣುಗಳನ್ನು ಕಿತ್ತು ನಿನ್ನ ಚರಣದಲ್ಲಿ ಸಮರ್ಪಿಸುವೆನು. ಉತ್ತರೆಯು ವೀರಸತಿ, ಪತಿಯಾಜ್ಞೆಗಳಿಗೆ ದೇವರಾಜ್ಞಂತಲ್ಲವೇ? ಪ್ರೇಯಸಿ, ಇನ್ನು ನನಗೆ ಅನುಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ಹೂಮಾಲೆಯಿಂದ ಭೂಷಿತನಾಗಿ ನಾನು ರಣರಂಗದಲ್ಲಿ ಬೆಳಗುವೆನು. ನನಗಿನ್ನು ಅಪಜಯವಿಲ್ಲ. ಕುಮಾರ, ತಾಯಿ, ಕುರುಕ್ಷೇತ್ರದ ಯುದ್ಧ ರಥಿಕದಲ್ಲಿ ನಿನ್ನಂತಹ ವೀರ ರಥಿಕರಿಗೆ ತ್ರಿಕಾಲದಲ್ಲೂ ಅಪಜಯವಿಲ್ಲ ಕಂದ. ತಾಯಿ, ನಿನ್ನ ಆಶೀರ್ವಾದ ದಯೆಯಿಂದ ನಿನ್ನ ಆಶೀರ್ವಾದವು ಸರ್ವದಾ ನನ್ನನ್ನು ರಕ್ಷಿಸಲಿ. ನನ್ನನ್ನು ಅರಸು ತಾಯಿ. ಕುಮಾರ, ಆದಿರಲಿ ದ್ರೋಣನ ಚಕ್ರ ವ್ಯೂಹವನ್ನು ಭೇದಿಸುವುದಾಗಿ ಪಾಂಡವ ರಾಜ್ಯಸಭೆಯಲ್ಲಿ ಪ್ರತಿಜ್ಞೆ ಮಾಡಿರುವೆ, ಅದು ನಿಜವೇ ಕಂದ? ಹೌದು ತಾಯಿ. ಇಂದು ನಾನು ಸುಭದ್ರೆಯ ವೀರಮಾತೆ ಎಂಬುದನ್ನು ಪ್ರಪಂಚಕ್ಕೆ ತಿಳಿಸುವೆನು. ಆಹಾ, ಈಗ ನನ್ನ ಸಾಹಸಮಯದಿಂದ ಆಚಾರ್ಯ ದ್ರೋಣನು ಸ್ತಬ್ಧಿತನಾಗುವನು. ನನ್ನನ್ನು ಅರಸು ತಾಯಿ. ಚಿಂತೆ ಇಲ್ಲ ಕುಮಾರ. ನಿನ್ನ ತಾಯಿಯ ಪ್ರೇಮ, ನಿನ್ನ ತಂದೆಯ ಶೌರ್ಯ, ಶ್ರೀಕೃಷ್ಣನ ಮಹಿಮೆ, ಉತ್ತರೆಯ ಸೌಭಾಗ್ಯ ನಿನ್ನನ್ನು ಎಡೆಬಿಡದೆ ಕಾಪಾಡಲಿ ಕಂದ. ತಾಯಿ, ಅನುಗ್ರಹಿತನಾದನು ತಾಯಿ, ಅನುಗ್ರಹಿತನಾದನು. ನಿನ್ನ ಆಶೀರ್ವಾದ ಮಹಿಮೆಯಿಂದ ದ್ರೋಣನ ಚಕ್ರವ್ಯೂಹ ಕೋಟೆಯನ್ನು ಆಟದ ಮಣ್ಣಿನ ಗೋಡೆಯಂತೆ ಭೇದಿಸುವೆನು. ಉತ್ತರ, ನಗುತ್ತಾ ನನ್ನನ್ನು ಬೀಳ್ಕೊಡು. ಉತ್ತರ ಕೈ ಬೀಡಬೇಡ ಅಮ್ಮ ಅಮ್ಮ, ನನಗೆಂಬುವುದು ನೀನಮ್ಮ. ತಾಯಿ, ಕುಮಾರ, ಉತ್ತರ ಕೈ ಬೀಡಬೇಡ ಅಮ್ಮ ಅಮ್ಮ, ನನಗೆಂಬುವುದು ನೀನಮ್ಮ. ಹಾಯೇ ಕುಮಾರ, ರಣಕ್ಕೆ ನಾ ಹೋಗಿ ಸೆಣಸಿ ಯುದ್ಧವ ಮಾಡಿ. ತಾಯೇ, ರಣಕ್ಕೆ ನಾ ಹೋಗಿ ಸೆಣಸಿ ಯುದ್ಧವ ಮಾಡಿ ಹದಗರಿಸಿ ಗುರು ಸೈನ್ಯ ಕಡನ್ನಕ್ಕೆ ಬೆಲೆ ಕೊಡುವೆ. ಕುಮಾರ, ತಾಯೇ, ಹದಗರಿಸಿ ಗುರು ಸೈನ್ಯ ಕಡನ್ನಕ್ಕೆ ಬಲಿ ಕೊಡುವೆ. ಉತ್ತರ ಕೈ ಬೀಡಬೇಡ ಅಮ್ಮ ಅಮ್ಮ, ಹಾಗೆಂದು
ತಾಯಿ, ನೋವೇನೆಂಬುದು ತಿಳಿದ ಈ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಲಿಡುವೆನು. ಹಿಂದಿನ ಯುದ್ಧದ ದುರ್ಬಲ ಸಂದೇಹದಿಂದ ಅದು ಸುಡದಿರಲಿ. ಇಂದಿನ ಸಾಹಸದಲ್ಲಿ ನಾನೊಂದು ವೇಳೆ ಅಭದ್ರ ನುಡಿಬೇಡ ಕುಮಾರ. ವೀರರತಿಕನಿಗೆ ಕ್ಷತ್ರಿಯರ ಮಡಿಲು ಇದ್ದಂಗೆ. ಹೋಗು ತರುಣವೀರ, ಯುದ್ಧದಲ್ಲಿ ಜಯಶಾಲಿಯಾಗಿ ಬಾ. ಅಮ್ಮ, ನಾನಿನ್ನು ರಣಕ್ಷೇತ್ರಕ್ಕೆ ತೆರಳುವೆನು ತಾಯಿ. ಹಾಗೆ ರಾಣೇಶ್ವರ ಹೋಗಿ ಬರೋಣ. ಬರುತ್ತೇನೆ ತಾಯಿ. ಬಾಗುತ್ತಾರೆ.